ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಕುಕಿಂಗ್ ಕ್ವೀನ್ ಚಾನಲ್. ನಾವು ಇವತ್ತು ತೋತಾಪರಿ ಉಪ್ಪಿನಕಾಯಿ ಹೇಗೆ ಮಾಡುವುದು ಎಂದು ನೋಡೋಣ. ಈಗ ಈ ಮಾವಿನಕಾಯಿಯ ಸೀಸನ್ನಲ್ಲಿ ನಮಗೆ ಎಲ್ಲ ಕಡೆ ತೋತಾಪರಿ ಮತ್ತು ಕಾಯಿಗಳು ಸಿಗುತ್ತೆ. ನಾವು ಇವತ್ತು ತೋತಾಪರಿ ಉಪ್ಪಿನಕಾಯಿ ಹೇಗೆ ಮಾಡುವುದು ಎಂದು ನೋಡೋಣ. ಇಂದ ನಮಗೆ ಎಲ್ಲ ಕಡೆ ತೋತಾಪರಿ ಸುಲಭವಾಗಿ ಸಿಗುತ್ತದೆ. ನಾವು ಈ ಟೈಮ್ನಲ್ಲೇ ಉಪ್ಪಿನಕಾಯಿ ಹಾಕಿ ವರ್ಷವಿಡೀ ಇಟ್ಕೊಳ್ಬಹುದು. ಬನ್ನಿ, ನಾವು ಹೇಗೆ ಮಾಡುವುದು ಮತ್ತು ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನೇನು ಎನ್ನುವುದು ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಒಂದು 4 ತೋತಾಪರಿಯನ್ನು ತೊಗೊಂಡು ಚೆನ್ನಾಗಿ ತೊಳೆದು ಅದನ್ನು ಒರೆಸಿ ಇದರಲ್ಲಿ ನಾನು ತುರುದ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ ನಾನು. ಇದನ್ನು ನಾನು ಚೆನ್ನಾಗಿ ಹುರ್ದ್ಕೊಳ್ತೀನಿ. ಹುರ್ದ್ಕೊಂಡು ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ತೀನಿ. ಈ ಮಸಾಲೆ ಮಾಡೋದು ಇದೆಯಲ್ಲ, ಇದು ಒಂದು ಬಟ್ಲು, ಅರ್ಧ ಬಟ್ಲಷ್ಟು ನಾನು ಇದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಒಂದು ಮೆಣಸಿನ ಇದು ತೊಗೊಂಡಿದ್ದೀನಿ, ಮೆಣಸಿನಕಾಳು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇದು ಒಗ್ಗರಣೆ ಹಾಕೋದಕ್ಕೆ ನಾನು ತೊಗೊಂಡಿರೋದು. ಇದು ಕರಿಬೇಸೊಪ್ಪು, ಇದು ಕರಿಬೇಸೊಪ್ಪು ಮತ್ತು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲ ನಾನು ಇದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಎಣ್ಣೆ ತೊಗೊಳ್ಬೇಕು. ಬನ್ನಿ, ಇದನ್ನು ಹೇಗೆ ಮಾಡೋದು ಅನ್ನೋದು ನೋಡೋಣ. ಪ್ಯಾನ್ ಬಿಸಿ ಆದಮೇಲೆ ನಾನು ಫಸ್ಟ್ ಮೆಂತ್ಯನ ಹಾಕ್ತೀನಿ. ಇದು ಕೆಂಪುದಾಗಿದೆ. ಇದು ಈಗ ಜೀರಿಗೆ ಮತ್ತೆ ಸಾಸಿವೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಚಟ್ಪಟ್ ಅಂದರೆ ಸಾಕಿದು, ಇದು ಚೆನ್ನಾಗೆ ಇದಾಗಿರುತ್ತೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದಕ್ಕೆ ನಾನು ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಸ್ವಲ್ಪ ಬಿಸಿ ಆಗೋವರೆಗೂ ನೋಡಿ, ಬಿಸಿಯಾಗಿದೆ. ಇದು ನಾನು ಈ ಸ್ಪೂನಿಂದ ಸ್ವಲ್ಪ ಜಾಸ್ತಿನೇ 2 ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೆ ಈ ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕು. ಇದು ಫ್ರಿಜ್ಜಲ್ಲಿ ಇಡೋದೇನು ಅವಶ್ಯಕತೆ ಬೇಕಾಗಿಲ್ಲ. ನಾವು ಹೊರಗಡೆನೆ ಇಟ್ಟು ಜಾಸ್ತಿ ಎಣ್ಣೆ ಇದ್ದರೆ ಹೊರಗಡೆ ಇಟ್ಟು ಇದು ಕೆಟ್ಟು ಹೋಗೋದಿಲ್ಲ. ಇದು ಬಿಸಿಯಾಗಿದೆ, ಇದರಲ್ಲಿ ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಚಟ್ ಚಟ್ ಅಂತ ಇದೆ. ನಾನು ಕಪ್ಪು ಮೆಣಸು ಹಾಕ್ತಾ ಇದ್ದೀನಿ. ಜೀರಿಗೆ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇದು ಕೆಂಪು ಮೆಣಸನ್ನು ಒಂದು ಅರ್ಧ ಅರ್ಧ ಮಾಡ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಕೆಂಪುಗಾಗಿದೆ.
ಇದರಲ್ಲಿ ನಾನು ಈ ರುಬ್ಕೊಂಡಿರೋದು ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ನಾನು ಫ್ಲೇಮ್ ಆಫ್ ಮಾಡಿಲ್ಲ, ಆನ್ ಇದೆ ಇದು. ಈಗ ನಾನು ಮೆಣಸಿನ ಪುಡಿ ಹಾಕಬೇಕಂದ್ರೆ ನಾನು ಇದನ್ನು ಆಫ್ ಮಾಡಬೇಕು. ಇದು ನಾವು ಬಿಸಿ ಜಾಸ್ತಿ ಬಿಸಿ ಇದೆ ಇದು ಎಣ್ಣೆ, ನಾನು ಹಾಕಿಬಿಟ್ರೆ ಇದು ಸುಟ್ಟು ಹೋಗುತ್ತೆ ಮಸಾಲೆ ಎಲ್ಲ. ತಗೊಂಡಿದ್ದೀನಿ ಕೆಂಪು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ, ಇದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಒಂದು ಸ್ಪೂನು ಅರಿಶಿನ ಹಾಕ್ತಾ ಇದ್ದೀನಿ. ಇದು ಎಣ್ಣೆ ಬಿಸಿ ಆಗಿರೋದ್ರಿಂದ ಇದು ಎಲ್ಲ ಇದರಲ್ಲೇ ಫ್ರೈ ಆಗುತ್ತೆ. ಈ ಬಿಸಿ ಎಣ್ಣೆಯಲ್ಲಿ ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಎಣ್ಣೆ ಬಿಸಿ ಆಗಿರೋದ್ರಿಂದ ಈ ಕೆಂಪು ಮೆಣಸಿನ ಪೌಡ್ರ್ ಇದೆಯಲ್ಲ ಅದು ಸುಟ್ಟು ಹೋಗೋದಿಲ್ಲ. ಇದರಲ್ಲಿ ಈ ಟೆಂಪ್ರೇಚರಿಗೆ ಇದು ಸರಿಯಾಗಿ ಚೆನ್ನಾಗಿ ಇದಾಗುತ್ತೆ. ಇದು ತಣ್ಣಗಾದಮೇಲೆ ನಾವು ಇದನ್ನು ಮಿಕ್ಸ್ ಮಾಡೋಣ. ಮಾವಿನಕಾಯನ್ನು ಮಿಕ್ಸ್ ಮಾಡೋಣ. ಒಂದು 15 ನಿಮಿಷ ಆದಮೇಲೆ ನಾನು ಮಿಕ್ಸ್ ಮಾಡ್ತೀನಿ, ಆವಾಗ ನಾವು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ತಣ್ಣಗಾಗಿದೆ ಚೆನ್ನಾಗಿ. ಇದರಲ್ಲಿ ನಾನು ಈ ತುರಿದಿರೋದು ಮಾವಿನಕಾಯಿ ಹಾಕ್ತೀನಿ. ನಾನು ಇದು ಟೇಸ್ಟಿಗೆ ತಕ್ಕಂತೆ ನಾವು ಉಪ್ಪನ್ನು ಹಾಕೋಣ. ಇದು ಖಾರ ಮತ್ತು ಉಪ್ಪು ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ. ನಾವು ಸ್ವಲ್ಪ ಖಾರ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಮಿಕ್ಸ್ ಮಾಡಿದೆ ನಾವು ಫಸ್ಟ್ ಇದರಲ್ಲಿ ಉಪ್ಪು ಹಾಕ್ತಾ ಇದ್ರೆ ನೀರು ಬಿಟ್ಕೊಳ್ತಾ ಇತ್ತು. ನಾನು ಇದನ್ನೆಲ್ಲ ಮಸಾಲೆ ಆದಮೇಲೆ ನಾನು ಉಪ್ಪು ಹಾಕಿದ್ದೀನಿ. ನಾನು ಇದನ್ನು ಒಂದು ಬೌಲಲ್ಲಿ ತೆಗಿತೀನಿ. ನೋಡಿ, ನಾನು ಇದರಲ್ಲಿ ತೆಗ್ದಿದ್ದೀನಿ. ಒಂದು ನೈಟ್ ನಾನು ಇದರಲ್ಲೇ ಬಿಡ್ತೀನಿ, ಮುಚ್ಚಿಡ್ತೀನಿ ಒಂದು ನೈಟು. ನಾಳೆ ನಾನು ಇದಕ್ಕೆ ನಾನು ಒಂದು ಬಾಕ್ಸ್ನಲ್ಲಿ ಹಾಕಿಡ್ತೀನಿ. ನೀವು ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.